ಐದು ಬ್ಯಾಂಕ್ ಯೋಜನೆಗಳು ಈಗಾಗಲೇ ಜನರಿಗೆ ರೀಚ್ ಆಗಿದೆ, ಸಾಕಷ್ಟು ವ್ಯಾಪಕವಾದಂತಹ ಪ್ರಶಂಸೆ ಕೂಡ ಕರ್ನಾಟಕ ಸರ್ಕಾರ ಸಿಗ್ತದೆ, ಮುಖ್ಯಮಂತ್ರಿಗಳಿಗೆ ಸಿಗ್ತದೆ, ಉಪಮುಖ್ಯಮಂತ್ರಿಗಳಿಗೆ ಸಚಿವ ಸಂಪುಟಕ್ಕೆ ಸಿಗ್ತದೆ. ಸರ್, ಕೊಡಗಿನಲ್ಲಿ ಅದೊಂದು ವಿಶೇಷವಾಗಿ ಗೃಹ ಕಚೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಗ್ಗೆ ತಮಗೆ ಸಾಕಷ್ಟು ಒಳನಾಟ ಈ ಜನರಲ್ಲಿ ಇರೋದ್ರಿಂದ ಯಾವ ರೀತಿ ಪ್ರಯೋಜನ ಆಗ್ತದೆ, ಏನು ಹೇಳ್ತೀರಾ? ಈಗ ಐದು ನಾವು ಕೊಟ್ಟಂಥ ಗ್ಯಾರಂಟಿಗಳೇನಿದೆ ಅದರಲ್ಲಿ ಐದನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಐದನೇ ಗ್ಯಾರಂಟಿ ಡಿಸೆಂಬರಿಂದ ಶುರು ಆಗ್ತದೆ, ಅದರ ಅನುಷ್ಠಾನಕ್ಕೆ ಬಂದಿದೆ ಈಗಾಗಲೇ. ಈಗ ಈ ಉಳಿದಂಥ ನಾಲ್ಕು ಗ್ಯಾರಂಟಿಯಲ್ಲಿ ಶಕ್ತಿ ಯೋಜನೆಯ ಕೆಳಗೆ ಲಕ್ಷಾಂತರ ಜನ ಇವತ್ತು ಮಹಿಳೆಯರು ಆ ಒಂದು ಯೋಜನೆಯ ಫಲಾನುಭವಿಗಳಾಗಿ ಆ ಯೋಜನೆಯ ಲಾಭವನ್ನು ಪಡೆದಿದ್ದಾರೆ. ಅದು ಕೊಡಗು ಜಿಲ್ಲೆಯಲ್ಲಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಮಡಿಕೇರಿ ಕ್ಷೇತ್ರದಲ್ಲೂ ಕೂಡ ಲಕ್ಷಾಂತರ ಮಹಿಳೆಯರು ಅದರಲ್ಲಿ ಆ ಉಚಿತವಾದಂಥ ಬಸ್ಸನ್ನು ಉಪಯೋಗಿಸಿರೋದ್ರ ಬಗ್ಗೆ ನಮ್ಮ ಹತ್ರ ಮಾಹಿತಿ ಇದೆ, ಅದೆಲ್ಲರಿಗೂ ಜಗಜ್ಜಾಹಿರಾಗಿರುವಂಥ ಮಾಹಿತಿ ಇದೆ. ಹಾಗೆಯೇ ಅನ್ನಭಾಗ್ಯ ಕೂಡ 5 ಕೆಜಿ ಅಕ್ಕಿ ನೇರವಾಗಿ ನಾವು ಹಣವನ್ನು ಕೊಡ್ತೇವೆ, ಯಾಕಂದರೆ ಕೇಂದ್ರ ಸರ್ಕಾರ ಅವರು ನಮ್ಮೊಂದಿಗೆ ಏನು ರಾಜಕೀಯವನ್ನು ಮಾಡಿದರು, ಅದರಿಂದ ನಮಗೆ ಅನ್ನ ಅಕ್ಕಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗದಿರೋದ್ರಿಂದ ನೇರವಾಗಿ 5 ಕೆಜಿ 34 ರೂಪಾಯಿ ಅಂತೆ 124 ರೂಪಾಯಿ ಜನರಿಗೆ BPL ಕಾರ್ಡ್ದಾರರಿಗೆ ಮುಟ್ಟುವಂಥ ಕೆಲಸ ಅದು ಕೂಡ ಈ ತಿಂಗಳಿಂದ ಶುರುವಾಗಿದೆ. ಹಾಗೆ ಗೃಹಜ್ಯೋತಿ, ಗೃಹಜ್ಯೋತಿನಲ್ಲಿ 200 ಯೂನಿಟ್ಗಿಂತ ಕಡಿಮೆ ಉಚಿತವಾಗಿ ಕೊಡ್ತೀವಿ ಅಂತ ನಾವು ಭರವಸೆಯನ್ನು ಕೊಟ್ಟಿದ್ದೇವೆ. ಅದು ಕೂಡ ಜನರಿಗೆ 0 ಬಿಲ್ಗಳನ್ನ ನಾವು ಮಡಿಕೇರಿನಲ್ಲೇ ನಿಮ್ಮೆಲ್ಲ ಮಾಧ್ಯಮದ ಮೂಲಕ ಮಾಧ್ಯಮದ ಮುಂದೆ ನಾವು 0 ಬಿಲ್ಗಳನ್ನು ಮಾಡಿ ತೋರಿಸಿದ್ದೇವೆ. ಅದೇ ರೀತಿ ಈಗ ನಮ್ಮ ಭಾಳ ಪ್ರತಿಷ್ಠೆಯಾದಂಥ ಯೋಜನೆ ಗೃಹಲಕ್ಷ್ಮಿ, 2000 ರೂಪಾಯಿ ಪ್ರತಿ ಗೃಹಿಣಿಯಾಗಿ ಅಂದರೆ ಒಂದು ಕುಟುಂಬದಲ್ಲಿರುವಂಥ ಹಿರಿಯ ಮಹಿಳೆಯರಿಗೆ ಹೋಗಿ ಸೇರುವಂಥ ಕಾರ್ಯಕ್ರಮ ಇದೆ. ಇವತ್ತು ವಿರಾಜಪೇಟೆ ಕ್ಷೇತ್ರ ಮತ್ತು ಮಡಿಕೇರಿ ಕ್ಷೇತ್ರ ಎರಡರಲ್ಲೂ 35,000 ಜನ ಫಲಾನುಭವಿಗಳಿದ್ದಾರೆ. ಅದು ಶೇಕಡ 80-85% ಯಾರು ಫಲಾನುಭವಿಗಳು ಸಿಗಬೇಕಿತ್ತು ಅಷ್ಟು ಜನ ಈಗಾಗಲೇ ನೋಂದಣಿಯಾಗಿದ್ದಾರೆ. ಅವ್ರಿಗೆ 2,000 ರೂಪಾಯಿ ಕೂಡ ಈ ತಿಂಗಳು ಹೋಗಿ ಮುಟ್ಟಿದೆ. ಇದರಿಂದ ಭಾಳ ಯಶಸ್ಸಾಗಿ ನಾವು ಕೊಟ್ಟಿರುವಂಥ ಭರವಸೆಗಳನ್ನು, ಕೊಟ್ಟಿದ್ದಂಥ ಗ್ಯಾರಂಟಿಯನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ, ಕಾರ್ಯರೂಪಕ್ಕೆ ತಂದಿದ್ದೀವಿ. ಇದು ಭಾಳ ಒಂದು ಹೆಮ್ಮೆಯ ವಿಚಾರ. ಜನ ಇದನ್ನು ಕಾರ್ಯಕ್ರಮಗಳನ್ನು ಟೀಕೆ ಮಾಡ್ಬೋದು, ಒಪ್ಬೋದು, ಒಪ್ಪದೇ ಇರ್ಬೋದು, ಅದು ಅವರ ಸ್ವಾತಂತ್ರ್ಯ. ಆದರೆ ನಾವು ಕೊಟ್ಟಿರುವಂಥ ಭರವಸೆ, ನಾವು ಕೊಟ್ಟಿರುವಂಥ ಗ್ಯಾರಂಟಿ, ಯಾವ ಗ್ಯಾರಂಟಿಗಳ ಆಧಾರದ ಮೇಲೆ ಇವತ್ತು 135 ಜನ ಶಾಸಕರನ್ನು ಕರ್ನಾಟಕ ಜನತೆ ಆಯ್ಕೆ ಮಾಡಿ ರಾಜ್ಯದಲ್ಲಿ ಐತಿಹಾಸಿಕವಾದಂಥ ತೀರ್ಪನ್ನು ಕೊಟ್ಟು ಸರ್ಕಾರ ರಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು, ಆಶೀರ್ವಾದ ಮಾಡಿದರು, ಆ ಭರವಸೆ ಆ ಗ್ಯಾರಂಟಿಯನ್ನು ನಾವು ಕೇವಲ 100 ದಿವಸದಲ್ಲಿ ಪೂರೈಸಿದ್ದೀವಿ ಅಂತ ಹೇಳುವಂಥ ಸಂಪೂರ್ಣ ಒಂದು ಹೆಮ್ಮೆ ಮತ್ತು ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ. ನನ್ನಂತೆ ಎಲ್ಲ ಸಾರ್ವಜನಿಕರು ಯಾರಿದ್ದಾರೆ ಲಾಭ ಪಡಿತಾ ಇದ್ದಾರೆ, ನಮ್ಮ ಪಕ್ಷದ ಜೊತೆ ಗುರುಸ್ಕೊಂಡಿರುವಂಥ ಎಲ್ಲ ಕಾರ್ಯಕರ್ತರು, ಎಲ್ಲ ಜನಪ್ರತಿನಿಧಿಗಳಿಗೆ, ಮಂತ್ರಿಮಂಡಲಕ್ಕೆ, ಸರ್ಕಾರಕ್ಕೆ ಕೂಡ ಇದೆ. ಇಂದ ಇದು ಭಾಳ ಹೆಮ್ಮೆಯ ವಿಚಾರ, ಭಾಳ ಸಂತೋಷಕರವಾದಂಥ ವಿಚಾರ. ನಾನು ನಿಮ್ಮ ಜಗದೀಶ್, ಕೊಡಗುದನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.